Hello everyone, today we are going to do the exercises of the poem Goodininda Baninedege. This poem is from 5th standard Tili Kannada textbook. ಪ್ರಶ್ನೆಗಳು questions ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the below questions in a sentence each. ಹಕ್ಕಿ ಗೂಡಿನಿಂದ ಎಲ್ಲಿಗೆ ಹಾರಿತು? Where did the bird fly from the nest? It flew from the nest towards the sky. ಗೂಡಿನಿಂದ ಬಾನಿನೆಡೆಗೆ ಹಾರಿತು. ಹಕ್ಕಿ ಗೂಡಿನಿಂದ ಬಾನಿನೆಡೆಗೆ ಹಾರಿತು. ಹಕ್ಕಿ ಮೇಲಕ್ಕೆ ಹೇಗೆ ಏರಿತು? How did the bird rise or fly up? It flew by flapping its wings repeatedly. ಹಕ್ಕಿ ರೆಕ್ಕೆ ಬಡಿದು ಬಡಿದು ಮೇಲಕ್ಕೆ ಏರಿತು. ಹಕ್ಕಿ ರೆಕ್ಕೆ ಬಡಿದು ಬಡಿದು ಮೇಲಕ್ಕೆ ಏರಿತು. ಮೇಲಕ್ಕೆ ಏರಿದ ಹಕ್ಕಿಗೆ ಕೆಳಗೆ ಕಂಡದ್ದು ಏನು? ವಾಟ್ ಡಿಡ್ ದ ಬರ್ಡ್ ಸಿ ಆಫ್ಟರ್ ಫ್ಲೈಯಿಂಗ್ ಇನ್ ಟು ದ ಸ್ಕೈ? ಇಟ್ ಸಾ ವ್ಯಾಲೀಸ್ ಆ್ಯಂಡ್ ಗ್ರೀನ್ ಮೌಂಟನ್ಸ್. ಹಳ್ಳ ಕೊಳ್ಳ ಹಸಿರು ಬೆಟ್ಟ. ಮೇಲಕ್ಕೆ ಏರಿದ ಹಕ್ಕಿಗೆ ಕೆಳಗೆ ಹಳ್ಳ ಕೊಳ್ಳ ಹಸಿರು ಬೆಟ್ಟ ಕಂಡಿತು. ಮೇಲಕ್ಕೆ ಏರಿದ ಹಕ್ಕಿಗೆ ಕೆಳಗೆ ಹಳ್ಳ ಕೊಳ್ಳ ಹಸಿರು ಬೆಟ್ಟ ಕಂಡಿತು. ಗೂಡಿನಾಚೆಗೆ ಇರುವ ನೋಟ ಕಂಡು ಹಕ್ಕಿ ಏನೆಂದು ಉದ್ಗಾರವೆತ್ತಿತು? ವಾಟ್ ಡಿಡ್ ದ ಬರ್ಡ್ ಸೇ ಆಫ್ಟರ್ ಲೀವಿಂಗ್ ದ ನೆಸ್ಟ್ ಆ್ಯಂಡ್ ಸೀಯಿಂಗ್ ದ ವ್ಯೂ ಫ್ರಮ್ ದ ಸ್ಕೈ? ಇಟ್ ಟೋಲ್ಡ್ ಹೌ ಬ್ಯೂಟಿಫುಲ್ ದ ವರ್ಲ್ಡ್ ಇಸ್ ಔಟ್ಸೈಡ್ ದ ನೆಸ್ಟ್. ಏನು ಅಂದ ಏನು ಚಂದ. ಗೂಡಿನಾಚೆಗೆ ಇರುವ ನೋಟ ಕಂಡು ಹಕ್ಕಿ ಏನು ಅಂದ ಏನು ಚಂದ ಎಂದು ಉದ್ಗಾರವೆತ್ತಿತು. ಗೂಡಿನಾಚೆಗೆ ಇರುವ ನೋಟ ಕಂಡು ಹಕ್ಕಿ ಏನು ಅಂದ ಏನು ಚಂದ ಎಂದು ಉದ್ಗಾರವೆತ್ತಿತು. ಹಕ್ಕಿ ನಿತ್ಯ ಎಲ್ಲಿಗೆ ಹಾರಬೇಕೆಂದು ಯೋಚಿಸಿತು? Where did the bird think of flying daily? It wanted to fly in the sky daily. ಹಕ್ಕಿ ನಿತ್ಯ ಬಾನಿಗೆ ಹಾರಬೇಕೆಂದು ಯೋಚಿಸಿತು. ಹಕ್ಕಿ ನಿತ್ಯ ಬಾನಿಗೆ ಹಾರಬೇಕೆಂದು ಯೋಚಿಸಿತು. ಅಮ್ಮನಿಗೆ ಮರಿ ಹಕ್ಕಿ ಏನು ಹೇಳಿತು? ವಾಟ್ ಡಿಡ್ ದ ಬೇಬಿ ಬರ್ಡ್ ಟೆಲ್ ಟು ಇಟ್ಸ್ ಮದರ್? ಇಟ್ ಟೋಲ್ಡ್ ದಟ್ ಇಟ್ ಪ್ಲೇಡ್ ಔಟ್ಸೈಡ್ ದ ನೆಸ್ಟ್. ಗೂಡಿನಾಚೆ ಆಡಿ ಬಂದೆ. ಅಮ್ಮನಿಗೆ ಮರಿಹಕ್ಕಿ ಗೂಡಿನಾಚೆ ಆಡಿ ಬಂದೆ ಎಂದು ಹೇಳಿತು. ಅಮ್ಮನಿಗೆ ಮರಿಹಕ್ಕಿ ಗೂಡಿನಾಚೆ ಆಡಿ ಬಂದೆ ಎಂದು ಹೇಳಿತು. ತಾಯಿ ಹಕ್ಕಿ ಕಂದನಿಗೆ ಹೇಳಿದುದೇನು? ವಾಟ್ ಡಿಡ್ ದ ಮದರ್ ಬರ್ಡ್ ಟೆಲ್ ಟು ಇಟ್ಸ್ ಬೇಬಿ? ಇಟ್ ಟೋಲ್ಡ್ ತಾಯಿ ಹಕ್ಕಿ ಕಂದನಿಗೆ ನೀನು ನೋಡಬೇಕಾದ ತಾಣ ಇನ್ನೂ ಮುಗಿಯಲಿಲ್ಲ. ಜಗದ ಲೀಲೆ ಮುಂದೆ ತಿಳಿಯುತ್ತದೆ ಎಂದು ಹೇಳಿತು. ತಾಯಿ ಹಕ್ಕಿ ಕಂದನಿಗೆ ನೀನು ನೋಡಬೇಕಾದ ತಾಣ ಇನ್ನೂ ಮುಗಿಯಲಿಲ್ಲ. ಜಗದ ಲೀಲೆ ಮುಂದೆ ತಿಳಿಯುತ್ತದೆ ಎಂದು ಹೇಳಿತು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಆನ್ಸರ್ ದ ಬಿಲೋ ಕ್ವೆಶನ್ಸ್ ಇನ್ 2 or 3 sentences. ಹಕ್ಕಿ ನಿತ್ಯ ಬಾನಿಗೆ ಹಾರಬೇಕೆಂದು ಏಕೆ ಯೋಚಿಸಿತು? Why did the bird think of flying in the sky daily? ಹಕ್ಕಿ ರೆಕ್ಕೆಯ ಬಡಿದು ಬಾನಿಗೆ ಹಾರಿದ ಮೇಲೆ after the bird flapped its wings and flew up in the sky, ಭೂಮಿಯ ಅಂದ ಚಂದ ಕಂಡು ಬೆರಗಾಯಿತು. It was amazed to see the beauty of the earth from the sky. ಗೂಡಿನಲ್ಲಿ ಈ ಅಂದ ಚಂದ ನೋಡಲು ಸಿಗುವುದಿಲ್ಲ ಎಂದು ಭಾವಿಸಿ ಇಟ್ ಫೆಲ್ಟ್ ದ್ಯಾಟ್ ದಿಸ್ ಬ್ಯೂಟಿ ಕೆನಾಟ್ ಬಿ ಸೀನ್ ಫ್ರಮ್ ದ ನೆಸ್ಟ್. ಹಕ್ಕಿ ನಿತ್ಯ ಬಾನಿಗೆ ಹಾರಬೇಕೆಂದು ಯೋಚಿಸಿತು. ದೇರ್ಫೋರ್ ಇಟ್ ಥಾಟ್ ದ್ಯಾಟ್ ಇಟ್ ಹ್ಯಾಸ್ ಟು ಫ್ಲೈ ಇನ್ ದಿ ಸ್ಕೈ ಡೇಲಿ. ಹಕ್ಕಿ ರೆಕ್ಕೆಯ ಬಡಿದು ಬಾನಿಗೆ ಹಾರಿದ ಮೇಲೆ ಭೂಮಿಯ ಅಂದ ಚಂದ ಕಂಡು ಬೆರಗಾಯಿತು. ಗೂಡಿನಲ್ಲಿ ಈ ಅಂದ ಚಂದ ನೋಡಲು ಸಿಗುವುದಿಲ್ಲ ಎಂದು ಭಾವಿಸಿ ಹಕ್ಕಿ ನಿತ್ಯ ಬಾನಿಗೆ ಹಾರಬೇಕೆಂದು ಯೋಚಿಸಿತು. ಗೂಡಿನಾಚೆಗೆ ಇರುವ ಚಂದವನ್ನು ಕಂಡು ಹಕ್ಕಿ ಹೇಗೆ ಹಿಗ್ಗಿತು?
away from the nest, when the bird sees the beauty of the earth from the sky, how does the bird express its happiness? ಹಕ್ಕಿಯು ಮೊದಲ ಬಾರಿ ಬಾನಿಗೆ ಹಾರಿದಾಗ, when the bird flew into the sky for the first time, ತನ್ನ ಗೂಡಿನಲ್ಲಿ ಕಾಣದ ಭೂಮಿಯ ಸೌಂದರ್ಯವನ್ನು ಕಂಡು ಆಶ್ಚರ್ಯ ಹೊಂದಿತು. It was surprised to see the beauty of the earth which it could not see from its nest. ಹಳ್ಳ ಕೊಳ್ಳ ಹಸಿರು ಬೆಟ್ಟದ ಚೆಲುವನ್ನು ನೋಡಿ, after seeing the beauty of the valleys and the green mountains, ಸ್ವರ್ಗ ಸುಖ ಕಂಡ ಹಾಗೆ ಹಿಗ್ಗಿತು. It experienced heavenly happiness and was filled with joy. ಬಿಟ್ಟ ಸ್ಥಳಗಳನ್ನು ಕೊಟ್ಟಿರುವ 4 ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. Fill in the blanks by choosing the correct option from the 4 given choices. ಗೂಡಿನಿಂದ ಹಕ್ಕಿ ಡ್ಯಾಶ್ ಹಾರಿತು. The bird flew from the nest towards the dash. ನಾಡಿನೆಡೆಗೆ, ಬಾನಿನೆಡೆಗೆ, ಭೂಮಿ ಕಡೆಗೆ, ಮನೆಯ ಕಡೆಗೆ. So it flew from the nest towards the sky. Answer is ಬಾನಿನೆಡೆಗೆ. ಮೇಲಕ್ಕೇರಿದ ಹಕ್ಕಿ ಹಳ್ಳ ಕೊಳ್ಳ ಹಸಿರು ಬೆಟ್ಟ ಕಂಡು ಡ್ಯಾಶ್. The bird, after seeing the valleys and mountains, what did it do? It ಹೆದರಿತು, it got afraid. ಬೆವರಿತು, it sweat. ಕಿರುಚಿತು, it screamed, or it ಹಾಡಿತು, sang. So after seeing the valleys and the mountains from the sky, it sang, ಹಾಡಿತು. ಗೂಡಿನಾಚೆಗಿನ ಚಂದವು ಹಕ್ಕಿಗೆ ಡ್ಯಾಶ್ ಕಂಡಂತಾಯಿತು. So after leaving the nest and seeing the beauty of the world from the sky, how did the bird feel? It felt that it found heavenly happiness. ಸಗ್ಗ ಸುಖ. ಗೂಡಿನಾಚೆಗಿನ ಚಂದವು ಹಕ್ಕಿಗೆ ಸಗ್ಗ ಸುಖ ಕಂಡಂತಾಯಿತು. ಮರಿ ಹಕ್ಕಿ ತಾನು ಕಂಡ ಸುಖವನ್ನು ಅಮ್ಮನಿಗೆ ಡ್ಯಾಶ್ ಹೇಳಿತು. The baby bird expressed its experience to its mother with a lot of dash, with a lot of happiness. ಹಿಗ್ಗಿ ಹೇಳಿತು. ಮರಿಹಕ್ಕಿ ತಾನು ಕಂಡ ಸುಖವನ್ನು ಅಮ್ಮನಿಗೆ ಹಿಗ್ಗಿ ಹೇಳಿತು. ಬೆಳೆದ ಮೇಲೆ ತಿಳಿಯುವುದು ಡ್ಯಾಶ್. ಆಸ್ ಯು ಗ್ರೋ ಅಪ್ ಯು ವಿಲ್ ಕಮ್ ಟು ನೋ ಡ್ಯಾಶ್. ದೇವರ ಲೀಲೆ, ಜಗದ ಲೀಲೆ, ಬಾನ ಲೀಲೆ, ಮನದ ಲೀಲೆ. ಬೆಳೆದ ಮೇಲೆ ತಿಳಿಯುವುದು ಜಗದ ಲೀಲೆ. ಭಾಷಾಭ್ಯಾಸ. ಅ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಮ್ಯಾಚ್ ದ ಫಾಲೋಯಿಂಗ್. ಸಗ್ಗ, ಹೆವೆನ್, ಸ್ವರ್ಗ. ತಾಣ, ಪ್ಲೇಸ್, ಸ್ಥಾನ. ಬಾನು, ಸ್ಕೈ, ಆಕಾಶ. ತೀರು, ಎಂಡ್, ಮುಗಿ. ಲೀಲೆ, ಗೇಮ್, ಆಟ. ಈ ಪದ್ಯದಲ್ಲಿರುವ ಪ್ರಾಸಪದಗಳನ್ನು ಹುಡುಕಿ ಬರೆಯಿರಿ. ಸೊ ಹಿಯರ್ ಇಸ್ ಗಿವನ್ one stanza from the poem. We have to find the rhyming words. ಮೇಲ ಮೇಲಕ್ಕೇರಿ ಹಕ್ಕಿ ಕೆಳಗೆ ನೋಡಿತು, ಹಳ್ಳ ಕೊಳ್ಳ ಹಸಿರು ಬೆಟ್ಟ ಕಂಡು ಹಾಡಿತು. ಸೊ ದ ರೈಮಿಂಗ್ ವರ್ಡ್ ಇಸ್ ನೋಡಿತು, ಹಾಡಿತು. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಆಪೋಸಿಟ್ ವರ್ಡ್ಸ್. ಮೇಲೆ, ಕೆಳಗೆ. ಸ್ವರ್ಗ, ನರಕ. ಸುಖ, ದುಃಖ. ಏರು, ಪೇರು. ಹಿಗ್ಗು, ಕುಗ್ಗು. ನಗು, ಅಳು. ಹಗಲು, ರಾತ್ರಿ. ನಿತ್ಯ, ಅನಿತ್ಯ. ಈ ಪದಗಳನ್ನು ಬಿಡಿಸಿ ಬರೆದಿದೆ, ಗಮನಿಸಿ ಓದಿರಿ. Below words are split and written. We need to observe and read the words. ಬಾನಿನೆಡೆಗೆ, ಬಾನಿನ ಎಡೆಗೆ. ಮೇಲಕ್ಕೇರಿ, ಮೇಲಕ್ಕೆ ಏರಿ. ಗೂಡಿನಾಚೆ, ಗೂಡಿನ ಆಚೆ. ತಿಳಿಯುವುದಾಗ, ತಿಳಿಯುವುದು ಆಗ.
Here we come to the end of this video. I hope you found this exercises helpful. Thank you for watching and I'll see you in the next video. Till then, happy learning. ಧನ್ಯವಾದಗಳು.